ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಕೊಟ್ಟ ಒಂದೇ ಒಂದು ರೆಕಮೆಂಡೇಶನ್ ಲೆಟರ್ನಿಂದ ಒಬ್ಬ ಸಾಮಾನ್ಯ ವ್ಯಕ್ತಿ ಬಾಲಿವುಡ್ನ ಮೆಗಾಸ್ಟಾರ್ ಆದ ಕಥೆ ಇದು. ಚೊಚ್ಚಲ ಸಿನಿಮಾದಲ್ಲೇ ನ್ಯಾಷನಲ್ ಅವಾರ್ಡ್ ಮುಡಿಗೇರಿಸಿಕೊಂಡ ಅಪ್ರತಿಮ ಕಲಾವಿದನ ಬೆಳ್ಳಿಯಾನ. ಬರೋಬ್ಬರಿ 5 ದಶಕಗಳ ಕಾಲ ಬೀಟೌನ್ ಆಳಿದ ಒನ್ ಅಂಡ್ ಓನ್ಲಿ ಶೆಹನ್ಶಾ ಜರ್ನಿ. ಎಸ್, ಲಿವಿಂಗ್ ಲೆಜೆಂಡ್ ಅಮಿತಾಬ್ ಬಚ್ಚನ್ರ ಚಿತ್ರರಂಗದ ಜೀವಮಾನ ಸಾಧನೆಗೆ ದಾದಾಸಾಹೇಬ್ ಫಾಲ್ಕೆ ಲಭಿಸಿದೆ. ಭಾರತೀಯ ಚಿತ್ರರಂಗ ಅಂದಾಕ್ಷಣ ತಟ್ಟಂತ ನೆನಪಾಗೋ ಲೆಜೆಂಡ್ ಆಕ್ಟರ್ಸ್ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್, ಬಿಗ್ ಬಿ, ಅಮಿತಾಬ್ ಬಚ್ಚನ್, ರಜನಿಕಾಂತ್, ಚಿರಂಜೀವಿ ಹಾಗೂ ಮೋಹನ್ ಲಾಲ್. ಇಂದಿನ ಜನರೇಷನ್ಗೆ ಇವರೇ ಮೆಗಾಸ್ಟಾರ್ಸ್, ಸೂಪರ್ ಸ್ಟಾರ್ಸ್. ಚಿತ್ರರಂಗದಲ್ಲಿ ಬದುಕು ಕಟ್ಟಿಕೊಳ್ಳುವಂತಹ ಕನಸು ಕಾಣೋ ಅದೆಷ್ಟೋ ಮಂದಿ ಸಿನಿಮೋತ್ಸಾಹಿಗಳಿಗೆ ಅವರೇ ಸ್ಫೂರ್ತಿಯ ಚಲುಮೆ. ಇಂತಹ ಮೇರು ನಟರಿಗೆ ಅದೆಷ್ಟು ಪ್ರಶಸ್ತಿಗಳು ಲಭಿಸಿದರೂ ಕಡಿಮೆಯೇ. ಬಿಗ್ ಬಿ ಮುಡಿಗೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್. 5 ದಶಕದ ಸಾಧನೆಗೆ ಶುಭಾಶಯಗಳ ಮಹಾಪೂರ. ಚೊಚ್ಚಲ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಮೆಗಾಸ್ಟಾರ್. ಬ್ಲ್ಯಾಕ್ ಅಂಡ್ ವೈಟ್ ಕಾಲದಲ್ಲೇ ಬಚ್ಚನ್ ಸಖತ್ ಸೆನ್ಸೇಷನ್. ಚಿತ್ರರಂಗದ ಅತ್ಯುನ್ನತ ಶ್ರೇಷ್ಠ ಪ್ರಶಸ್ತಿ ಅಂದ್ರೆ ಅದು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್. ಚಿತ್ರರಂಗದಲ್ಲಿ ಜೀವಮಾನ ಸಾಧನೆಗಾಗಿ ಕೇಂದ್ರ ಸರ್ಕಾರ ನೀಡೋ ಬಹುದೊಡ್ಡ ಗೌರವ ಇದು. ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಅದು ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂದಿದೆ. 1995 43ನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅಣ್ಣವರ ಪಾಲಾಗಿತ್ತು. ಇದೀಗ 2018 66ನೇ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಾಲಿವುಡ್ನ ಮೆಗಾಸ್ಟಾರ್, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಬಿಗ್ ಬಿ ಅಮಿತಾಬ್ಗೆ ಲಭಿಸಿದೆ. ಅಧಿಕೃತವಾಗಿ ಸರ್ಕಾರ ಇದನ್ನ ಅನೌನ್ಸ್ ಕೂಡ ಮಾಡಿದೆ. ಪ್ರಧಾನಿ ಇಂದಿರಾ ಗಾಂಧಿ ಮೂಲಕ ಚಿತ್ರರಂಗದ ಎಂಟ್ರಿಗೆ ಒಂದು ರೆಕಮೆಂಡೇಶನ್ ಲೆಟರ್ ಹಿಡಿದು ಬಂದ ಆರಡಿ ವ್ಯಕ್ತಿ ಮುಂದೆ ಬಾರೋಬ್ಬರಿ 50 ವರ್ಷಗಳ ಕಾಲ ಒಬ್ಬ ಮೆಗಾಸ್ಟಾರ್ ಆಗಿ ಚಿತ್ರರಂಗವನ್ನ ಆಳ್ತಾರೆ ಅನ್ನೋದು ಬಹುಶಃ ಇಂದಿರಾ ಗಾಂಧಿ ಕೂಡ ಊಹಿಸಲಿಕ್ಕಿಲ್ಲ. ಹೌದು, ಅದು ಪ್ರಧಾನಿ ಲೆಟರ್ ನಿಂದ ಬಿಗ್ ಬಿ ಸ್ಟಾರ್ ಆದ್ರು ಅಂದ್ರೆ ತಪ್ಪಾಗುತ್ತೆ. ಸಿನಿಮಾ ಮೇಲಿನ ಅವರ ಪ್ರೀತಿ, ಕಾಳಜಿ, ಶ್ರದ್ಧೆ ಹಾಗೂ ಅಭಿಮಾನ ಅವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ವೈಟ್ ಅಂಡ್ ಬ್ಲ್ಯಾಕ್ ಕಾಲದಲ್ಲಿ ಚಿತ್ರರಂಗಕ್ಕೆ ಪ್ರವೇಶಿಸಿದ ಬಿಗ್ ಬಿ ಯಾವ ಪಾತ್ರ ಕೊಟ್ಟರೂ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿಬಿಡ್ತಿದ್ರು. 1969 ಸಾತ್ ಹಿಂದೂಸ್ತಾನಿ ಅನ್ನೋ ಮೊದಲ ಸಿನಿಮಾದಲ್ಲೇ ರಾಷ್ಟ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡು ಇಡೀ ಭಾರತೀಯ ಚಿತ್ರರಂಗದ ಹುಬ್ಬೇರಿಸಿದ ಅಪರೂಪದ ಕಲಾವಿದ ಅಮಿತಾಬ್ ಬಚ್ಚನ್. ಸಾಹಿತ್ಯ ಬೇರುಗಳಿದ್ದ ಬಚ್ಚನ್ ಕುಟುಂಬದಿಂದ ಬಂದ ಕುಡಿಯಾದ್ರಿಂದ ಅಮಿತಾಬ್ ಕೂಡ ಚಿತ್ರರಂಗದಲ್ಲಿ ತಮ್ಮ ನೆಲೆ ಕಂಡುಕೊಳ್ಳೋಕೆ ಬಹುಕಾಲ ಹಿಡಿಯಲಿಲ್ಲ. ಹಾಗಲಿರುಳು ದುಡಿಯೋ ಮೂಲಕ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಸಿನಿ ರಸಿಕರಿಗೆ ನೀಡಿ ಬಹುಬೇಗ ಅವರ ಹೃದಯಾಂತರಳದಲ್ಲಿ ನೆಲೆಯೂರು ಬಿಟ್ಟರು. ಅವರ ಹೈಟ್, ವೇಟ್ಗೆ ತಕ್ಕನಾಗಿ ನಟನೆ, ಡೈಲಾಗ್ ಡೆಲಿವರಿ, ಹಾವಭಾವ, ಸ್ಟೈಲು, ಮ್ಯಾನರಿಸಂ ಹೀಗೆ ಎಲ್ಲವೂ ಟ್ರೆಂಡ್ ಸೃಷ್ಟಿಸಿಬಿಡ್ತು. 1969 ನಾಯಕ ನಟನಾಗಿ, ಪೋಷಕ ನಟನಾಗಿ ಹಾಗೂ ಅತಿಥಿ ಪಾತ್ರಧಾರಿಯಾಗಿ ಹೆಚ್ಚು ಕಡಿಮೆ 250 ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಮಿತಾಬ್. ಅದರಲ್ಲೂ ಪ್ರಯೋಗಾತ್ಮಕ ಪಾತ್ರಗಳಲ್ಲಿ ಬರೋಬ್ಬರಿ 50 ವರ್ಷಗಳ ಕಾಲ ಚಿತ್ರರಂಗದ ಸೇವೆ ಸಲ್ಲಿಸಿದ ಇವರಿಗೆ ಇದೀಗ ದಾದಾ ಸಾಹೇಬ್ ಫಾಲ್ಕೆಯ ಗರಿ ದೊರೆತಿರುವುದು ನಿಜಕ್ಕೂ ಶ್ಲಾಘನೀಯ. ಅಂದಹಾಗೆ ಇವರ ಸಿನಿಮಾಗಳು, ಪಾತ್ರಗಳು ಹಾಗೂ ಸಾಮಾಜಿಕ ಕಾರ್ಯಗಳು ಮಾತ್ರ ಮುಂದಿನ ತಲೆಮಾರುಗಳಿಗೂ ಅಜರಾಮರ. ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿವೆ ಬಿಗ್ ಬಿ ಸಿನಿಮಾಗಳು. ಇವರ ಸಿನಿಮಾಗಳಿಗೆ ಪ್ರಶಸ್ತಿಗಳ ಸುರಿಮಳೆಯೇ ಆಗಿದೆ. ಭಾರತೀಯ ಚಿತ್ರರಂಗದ ಅಸಲಿಯತ್ತನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ರತಿನಿಧಿಸಿದ ಗರಿಮೆ ಬಿಗ್ ಬಿಗೆ ಸಲ್ಲಲಿದೆ. ಅರ್ಧಾಂಗಿ ಜಯಾ ಬಚ್ಚನ್ ಕೂಡ ಚಿತ್ರರಂಗಕ್ಕೆ ಸೇವೆ. ಅಮಿತಾಬ್ ಮಗ ಸೊಸೆಯಿಂದಲೂ ಕಲಾರಾಧನೆ. ನಟ, ನಿರ್ಮಾಪಕ ಹಾಗೂ ಬಿಸ್ನೆಸ್ ಮ್ಯಾನ್ ಆಗಿ ಅಭಿಷೇಕ್. ಬಿಗ್ ಬಿ ಗೌರವ ಹೆಚ್ಚಿಸಿದ ಭುವನ ಸುಂದರಿ ಐಶ್ವರ್ಯ ರಾಯ್. ಅಮಿತಾಬ್ ಬಚ್ಚನ್ 50 ವರ್ಷದ ಜೀವಮಾನ ಸಾಧನೆಗೆ ಫಾಲ್ಕೆ ಪ್ರಶಸ್ತಿ ಲಭಿಸಿರೋದೇನೋ ನಿಜ. ಹಾಗಂತ ಬಚ್ಚನ್ ಕುಟುಂಬದಿಂದ ಚಿತ್ರರಂಗಕ್ಕೆ ಏಕಮೇವ ಕೊಡುಗೆಯಷ್ಟೇ ಅಲ್ಲ, ಇಡೀ ಕುಟುಂಬವೇ ಬೆಳ್ಳಿ ತೆರೆಗಾಗಿ ಹಗಲಿರುಳು ಶ್ರಮಿಸಿದೆ, ಇಂದಿಗೂ ಶ್ರಮಿಸುತ್ತಿದೆ. ಬಿಗ್ ಬಿಯ ಅರ್ಧಾಂಗಿ ಜಯಾ ಬಚ್ಚನ್ ಕೂಡ ಭಾರತೀಯ ಚಿತ್ರರಂಗದ ಧ್ರುವತಾರೆ. 1973 ಜಯಬಹಾದುರಿ ಅಮಿತಾಬ್ ಕೈ ಹಿಡಿಯೋಕ್ಕೂ ಮೊದಲೇ ದೊಡ್ಡ ನಟಿ. ಜಯಾ ಬಚ್ಚನ್ ಆದ ಬಳಿಕವೂ 16 ಸಿನಿಮಾಗಳಲ್ಲಿ ಇವರ ಜೋಡಿ ಮೋಡಿ ಮಾಡಿದುಂಟು.
ಇನ್ನು ಅಮಿತಾಬ್ ಬಚ್ಚನ್ ಹಾಗೂ ಜಯಾ ಬಚ್ಚನ್ರ ಮುದ್ದಿನ ಮಗ ಅಭಿಷೇಕ್ ಬಚ್ಚನ್ ಕೂಡ ಬಿ ಟೌನ್ ನ ಸ್ಟಾರ್ ನಟ. ನಟನಾಗಿ, ನಿರ್ಮಾಪಕನಾಗಿ, ಬಿಸ್ನೆಸ್ ಮ್ಯಾನ್ ಆಗಿಯೂ ಸಕ್ಸಸ್ ಆಗಿದ್ದಾರೆ. ಇನ್ನು ತಂದೆ ಬಿಗ್ ಬಿ ಜೊತೆ ಅಭಿಷೇಕ್ ಪಾ ಸಿನಿಮಾ ಸೇರಿದಂತೆ ಒಂದಷ್ಟು ಸಿನಿಮಾಗಳಲ್ಲಿ ತೆರೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಮಗನ ಮೂಲಕ ಕೂಡ ಬಿಗ್ ಬಿ ಕಲಾ ಸೇವೆ ಮಾಡುತ್ತಿದ್ದಾರೆ. 1994 ಭುವನ ಸುಂದರಿ, ನೀಲಿ ಕಂಗಳ ತಾರೆ, ಸೌಂದರ್ಯ ಖನಿ, ಐಶ್ವರ್ಯ ರಾಯ್ ಕೂಡ ಅಮಿತಾಬ್ ಬಚ್ಚನ್ ಕುಟುಂಬದವರೇ. ಬಿಗ್ ಬಿ ಸೊಸೆಯಾಗಿ ಐಶ್ವರ್ಯ ರಾಯ್ ಭಾರತೀಯ ಚಿತ್ರರಂಗದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದವರು. ಹೀಗೆ ಇಡೀ ಕುಟುಂಬವೇ ಕಲಾ ಸೇವೆ ಮಾಡ್ತಾ ಬರ್ತಿರೋದು ನಿಜಕ್ಕೂ ಮೆಚ್ಚಲೇಬೇಕಾದ ವಿಷಯ. ಅಂದ ಹಾಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಸರ್ಕಾರ ಘೋಷಿಸಿದ್ದು, ಸದ್ಯದಲ್ಲೇ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ದೊಡ್ಡ ಮಟ್ಟದಲ್ಲಿ ಬೃಹತ್ ವೇದಿಕೆಯಲ್ಲಿ ಹಮ್ಮಿಕೊಳ್ಳಲಿದೆ. ಇನ್ನು ಈ ಪ್ರಶಸ್ತಿಗೆ ಶಾಲು ಜೊತೆ ಸ್ವರ್ಣ ಕಮಲ ಪದಕವನ್ನ ಹೊಂದಿರಲಿದ್ದು, 10 ಲಕ್ಷ ನಗದು ಕೂಡ ನೀಡಲಾಗುವುದು. ಇಳಿ ವಯಸ್ಸಿನಲ್ಲಿಯೂ ಬಿಗ್ ಬಿ ಸಿನಿಮೋತ್ಸಾಹ ಹಾಗೂ ಸಿನಿಮಾ ಮೇಲಿನ ಪ್ರೀತಿ ಪ್ರೇಮದ ಕೈಗನ್ನಡಿ ಇದು. ಅದೇನೇ ಇರಲಿ, ಈ ಪ್ರಶಸ್ತಿ ಬಿಗ್ ಬಿ ಪಾಲಾಗಿರೋದು ನಿಜಕ್ಕೂ ಪ್ರಶಸ್ತಿಗೆ ಗೌರವ ಹೆಚ್ಚಿದಂತಿದೆ. ಎಷ್ಟೊತ್ತು ಬಚ್ಚನ್ ಕುಟುಂಬದ ಕಲಾ ಸೇವೆ ನೋಡಿದ್ರಿ, ಆದ್ರೆ ಬಿಗ್ ಬಿ ಮೆಗಾಸ್ಟಾರ್ ಆಗಿದ್ದು ಹೇಗೆ, ನಿದ್ದೆಯಲ್ಲೂ ಕಾಡುವಂತಹ ಅವರ ಪಾತ್ರಗಳು ಯಾವ್ಯಾವು, ಕನ್ನಡ ಚಿತ್ರರಂಗದ ಜೊತೆಗಿನ ಅವರ ನಂಟು ಸೇರಿದಂತೆ 16 ವಿಷಯಗಳನ್ನ ಹೇಳೋದು ಬಾಕಿ ಇದೆ ಸ್ಮಾಲ್ ಬ್ರೇಕ್ ನ ನಂತರ.